Hello and welcome back to the next episode of our Animal Kingdom. You are watching these videos on the rainy day with hot coffee, and do watch our online classes. So let's begin with the next part of the Animal Kingdom. The next part that we are going to see is the major phylum of the world, and the biggest phylum of the world, the largest phylum of the world, which is called as Arthropoda. So Arthropoda welcomes you to the world of Animal Kingdom because it has plenty of organisms, where around 2/3 of the animal species belongs to the phylum Arthropoda. Majorly they include insects. Okay, so let's look at the world of the insects, and apart from this, even other organisms are also included in this phylum. Okay, so this is the major part of the Animal Kingdom. Okay, so let's look at that part. Okay, the phylum name is phylum Arthropoda. Already we have came across various phylums. Out of that, Porifera, Coelenterata, then Ctenophora, Platelminthes, Escalmenthes, Annelida, next comes Arthropoda, the biggest phylum. Now here, the meaning of the Arthropoda: arthro meaning jointed, poda meaning appendages. That means this phylum consists of those animals that are having jointed legs, jointed appendages, and hence the name Arthropoda. Arthropoda meaning jointed appendages. Meaning jointed legs. Now let's look at the examples, and later on we'll go to the general characteristics of this phylum. Now examples includes, here we have useful insects also, and here we have harmful insects also. So let's look at the useful insects here. So the useful insects like Apis, which is called as a honeybee, then Bombyx, which is called as a silkworm, and a Lacifera called as a lac insect. Almost these are the insects which are commercially used. Apis indica ant karidino. Apis indica is a Indian honey bee. Athwa idakna va sann jenu athwa chit jenu ant karitara, which will produce the product called as a honey, where we consume it as a food antanu na tagoltivi, and it gives energy, and it acts like a tonic also to the human's body. In the honeybees, there are different varieties. Mat bere bere varieties adav. Apis indica, Apis mellifera, Apis floria, Apis dorsata. Apis dorsata antandra the largest insect and karitivi, athwa idakke nava dodda jenu and karitiri, athwa hejjenu antanu karitivi. Okay, Apis indica sanna jenu, Apis dorsata dodda jenu, athwa hejjenu and karitivi. Okay, so this is regarding the various different types of subspecies. Regarding the part of the honeybees, you are going to study it in detail in the part of strategies for enhancement in food production in the second year. Allondu dodda chapter barutate animal husbandry olagade kalithire detail age. There we will see it in detail, and its characteristic properties also. So Apis will produce a honeybee. It is a honeybee that will produce mainly honey. Bombyx moriyand karithivi.
it is the scientific name, Bombyx mori. What it is? It is a silkworm. ಇದಕ್ಕೆ ನಾವು ಏನಂತ ಕರಿತೀವಿ? ರೇಷ್ಮೆ ಹುಳ ಅಂತ ಕರಿತೀವಿ. ಬಾಂಬಿಕ್ಸ್ ಮೋರಿ ಈಸ್ ದ ಸಿಲ್ಕ್ವಮ್ ದ್ಯಾಟ್ ಫೀಡ್ಸ್ ಆನ್ ಎ ಪ್ಲಾಂಟ್ ಕಾಲ್ಡ್ ಆಸ್ ಅ ಮಲ್ಬರಿ ಪ್ಲಾಂಟ್. ಮಲ್ಬರಿ ಲೀವ್ಸ್ ಮೇಲೆ ಫೀಡ್ ಮಾಡ್ತಾ ಇರ್ತದೆ. ಇದೇನು ತಯಾರು ಮಾಡ್ತದೆ ನಮಗೆ? ಸಿಲ್ಕ್ ತಯಾರು ಮಾಡ್ತೈತಿ. ಆ ಸಿಲ್ಕ್ದಿಂದ ನಾವು ಮೈಸೂರು ಸಿಲ್ಕು, ಕಾಂಚೀವರಂ ಸಿಲ್ಕು, ಬೇರೆ ಬೇರೆ ಸಿಲ್ಕ್ ಬಟ್ಟೆಗಳು ನಾವು ತಯಾರು ಮಾಡ್ತೀವಿ. ಸೊ ವೈಡ್ಲಿ ಯೂಸ್ಡ್ ಇನ್ ಟೆಕ್ಸ್ಟೈಲ್ ಇಂಡಸ್ಟ್ರೀಸ್. ದೆನ್ ಲ್ಯಾಸಿಫೆರಾ, ಲ್ಯಾಕ್ ಇನ್ಸೆಕ್ಟ್ಸ್ ಅಂತ ಕರಿತೀವಿ. ಲ್ಯಾಕ್ ಇನ್ಸೆಕ್ಟ್, ಲ್ಯಾಕ್ ಈಸ್ ಎ ಕಮರ್ಷಿಯಲ್ ಪ್ರಾಡಕ್ಟ್ ವೇರ್ ಇಟ್ ಈಸ್ ಯೂಸ್ಡ್ ಇನ್ ಸರ್ಟನ್ ಎಲೆಕ್ಟ್ರಿಕ್ ಫೀಲ್ಡ್ಸ್. ಓಕೆ, ಆ್ಯಂಡ್ ಇಟ್ ಹೆಲ್ಪ್ಸ್ ನಾಟ್ ಟು ಕಂಡಕ್ಟ್ ದ ಎಲೆಕ್ಟ್ರಿಕ್ಸಿಟಿ ಆಲ್ಸೋ. ಕೆಲವೊಂದು ಫ್ಯೂಸ್ ಒಳಗಡೆ ಬ್ಲ್ಯಾಕ್ ಕಲರ್ ಲಿಕ್ವಿಡ್ ಯೂಸ್ ಮಾಡಿರ್ತಾರೆ. ಆ ಫ್ಯೂಸ್ ಹಿಂದ್ಗಡೆ ನೀವು ನೋಡಿದಾಗ ಬ್ಲ್ಯಾಕ್ ಕಲರ್ ಒಂದು ಲಿಕ್ವಿಡ್ ಯೂಸ್ ಮಾಡಿರ್ತಾರೆ. ಅದು ಲ್ಯಾಕ್ ಅದ, ಯಾಕಂತಂದ್ರೆ ಅಲ್ಲಿ ಕರೆಂಟ್ ಪಾಸ್ ಆಗಬಾರ್ದಂಗೆ ನೋಡ್ತಾ ಇರ್ತದೆ. ಸೊ ದಟ್ಸ್ ವೈಟ್ ಈಸ್ ಎ ಬ್ಯಾಡ್ ಕಂಡಕ್ಟರ್ ಆಫ್ ಎಲೆಕ್ಟ್ರಿಸಿಟಿ. ಓಕೆ, ಇನ್ ದಿಸ್ ವೇ ಇಟ್ ಈಸ್ ಆಲ್ಸೋ ಕಮರ್ಷಿಯಲಿ ಯೂಸ್ಡ್. ಓಕೆ, ಸೊ ದಿಸ್ ಈಸ್ ರಿಗಾರ್ಡಿಂಗ್ ದ ಪಾರ್ಟ್ ಆಫ್ ದ ಕಮರ್ಷಿಯಲ್ ಆಸ್ಪೆಕ್ಟ್ ಆಫ್ ವಾಟ್ ದ ಇನ್ಸೆಕ್ಟ್ಸ್ ಯೂಸ್ಫುಲ್ ಅಂತ ಕರಿತೀವಿ. ಬಿಕಾಸ್ ಮ್ಯಾಕ್ಸಿಮಮ್ ಆಫ್ ದ ಆರ್ಗನಿಸಮ್ಸ್ ಆರ್ ಇನ್ಸೆಕ್ಟ್ಸ್ ಓನ್ಲಿ. ದೆನ್ ಅಪಾರ್ಟ್ ಫ್ರಾಮ್ ದಿಸ್, ಇವಲ್ದೇ ಮತ್ತು ಬೇರೆ ಇನ್ಸೆಕ್ಟ್ಸ್ ಯಾವುವು? ಬೇರೆ ಇನ್ಸೆಕ್ಟ್ಸ್ ಕೆಲವೊಂದು ಡಿಸೀಸ್ ಕಾಸಿಂಗ್ ಅದಾವ. ಓಕೆ, ಸಮ್ ಆಫ್ ದ ಇನ್ಸೆಕ್ಟ್ಸ್ ಕಾಸ್ ಡಿಸೀಸ್ ಲೈಕ್ ಮಾಸ್ಕಿಟೋಸ್. ಓಕೆ, ಸೊ ದ ಡಿಸೀಸ್ ಕಾಸಿಂಗ್ ಮಾಸ್ಕಿಟೋಸ್. ಹಾಗಿದ್ರೆ ಯಾವ ಮಾಸ್ಕಿಟೋದಿಂದ ನಮಗೆ ಮಲೇರಿಯಾ, ಫೈಲೇರಿಯಾ ಅಥವಾ ಬೇರೆ ಬೇರೆ ಖಾಯಿಲೆಗಳು ಬರ್ಬೋದು? ಓಕೆ, ಸೊ ವಿ ಗೆಟ್ ದ ಡಿಸೀಸ್ ಫ್ರಾಮ್ ವೇರಿಯಸ್ ಸ್ಟ್ರೇನ್ಸ್ ಆಫ್ ಮಾಸ್ಕಿಟೋಸ್. ಆ್ಯಂಡ್ ದೀಸ್ ಸ್ಟ್ರೇನ್ಸ್ ಆಫ್ ಮಾಸ್ಕಿಟೋಸ್ ದೇ ಆರ್ ನೇಮ್ಡ್ ಆಸ್ ವಾಟ್? ಅನಾಫಿಲಸ್, ಕ್ಯೂಲೆಕ್ಸ್ ಆ್ಯಂಡ್ ಏಡೀಸ್. ಸೊ ವಿ ಹ್ಯಾವ್ ದೀಸ್ ಮಾಸ್ಕಿಟೋಸ್. ವೆದರ್ ದೀಸ್ ಮಾಸ್ಕಿಟೋಸ್ ಆರ್ ಹೆಲ್ಪ್ಫುಲ್? ನೋ, ದೇ ಕಾಸ್ ದ ಡಿಸೀಸ್ ಟು ಹ್ಯೂಮನ್ಸ್. ಸೊ ಅನಾಫಿಲಸ್, ಫೀಮೇಲ್ ಅನಾಫಿಲಸ್ ಮಾಸ್ಕಿಟೋ, ಇದರಿಂದ ನಮಗೆ ಬರ್ತಕ್ಕಂಥ ಡಿಸೀಸ್ ಯಾವುದು? ಎಸ್, ಯು ಆಲ್ರೆಡಿ ನೋ ಇಟ್. ನೌ ದಿಸ್ ಈಸ್ ಯುವರ್ ಅಸೈನ್ಮೆಂಟ್. ಇದು ನಿಮ್ಗೆ ಅಸೈನ್ಮೆಂಟ್ ಕೊಡ್ತಾ ಇದ್ದೀವಿ. ನೌ ಯು ಹ್ಯಾವ್ ಟು ಟೆಲ್ ಫೀಮೇಲ್ ಅನಾಫಿಲಸ್ ಮಾಸ್ಕಿಟೋ ಕಾಸಸ್ ವಿಚ್ ಡಿಸೀಸ್. ಸಿಮಿಲರ್ಲಿ ಇನ್ನೊಂದು ಹೇಳ್ತಾ ಇದ್ದೀನಿ, ಕ್ಯೂಲೆಕ್ಸ್ ಮಾಸ್ಕಿಟೋ ಯಾವ ಡಿಸೀಸ್ ಕಾಸ್ ಮಾಡ್ತದ ನಮ್ಮ ಬಾಡಿ ಒಳಗಡೆ? ಸಿಮಿಲರ್ಲಿ ಏಡೀಸ್ ಮಾಸ್ಕಿಟೋ ಕಾಸಸ್ ವಿಚ್ ಡಿಸೀಸ್ ಇನ್ ದ ಹ್ಯೂಮನ್ಸ್ ಬಾಡಿ? ದೀಸ್ ಆರ್ ಯುವರ್ ಅಸೈನ್ಮೆಂಟ್ ಪಾರ್ಟ್. ಸೊ ಜಸ್ಟ್ ರೈಟ್ ಇಟ್ ಆ್ಯಂಡ್ ಪೋಸ್ಟ್ ಇಟ್ ಇನ್ ದ ಗ್ರೂಪ್, ವಿಲ್ ಹ್ಯಾವ್ ಎ ಚೆಕ್ ಓವರ್ ಇಟ್. ಓಕೆ, ಸೊ ಆಲ್ ದೀಸ್ ಆರ್ ಡಿಸೀಸ್ ಕಾಸಿಂಗ್. ಯಾವ್ಯಾವ ಡಿಸೀಸ್ ಕಾಸ್ ಮಾಡ್ತಾವೆ? ಒಂದು ಡಿಸೀಸ್ ಕೊಟ್ಟರೆ ಸಾಕು ನಾವು. ಓಕೆ, ದೆನ್ ಅಪಾರ್ಟ್ ಫ್ರಾಮ್ ದಿಸ್ ವಿ ಹ್ಯಾವ್ ಸರ್ಟನ್ ಗ್ರಿಗಾರಿಯಸ್ ಪೆಸ್ಟ್. ಆ್ಯಂಡ್ ಇಟ್ಸ್ ನೇಮ್ ಈಸ್ ಅ ಲೋಕಸ್ಟ. ಸೊ ಗ್ರಿಗಾರಿಯಸ್ ಪೆಸ್ಟ್, ದಿಸ್ ಈಸ್ ಅನ್ ಇನ್ಸೆಕ್ಟ್ ವಿಚ್ ಈಸ್ ಹ್ಯಾವಿಂಗ್ ದ ಅಬಿಲಿಟಿ ಟು ಫೀಡ್ ಆನ್ ದ ಪ್ಲಾಂಟ್ಸ್, ಸ್ಪೆಷಲಿ ಕ್ರಾಪ್ ಪ್ಲಾಂಟ್ಸ್. ಆ್ಯಂಡ್ ಇಟ್ ಈಸ್ ಗೋಯಿಂಗ್ ಟು ವ್ಯಾನಿಶ್ ದ ಎಂಟೈರ್ ಫೀಲ್ಡ್. ಕೃಷಿ ಭೂಮಿ ಒಳಗಡೆ ಕೆಲವೊಂದು ಗಿಡಗಳೇನು ಬೆಳೀತಿರ್ತಾವ, ಆ ಗಿಡಗಳನ್ನ ಕಂಪ್ಲೀಟಾಗಿ ಹಾರ್ಮ್ ಮಾಡಿ ಸರ್ವನಾಶ ಮಾಡುವಂಥ ಇನ್ಸೆಕ್ಟ್, ಅಷ್ಟು ಕೆಪಾಸಿಟಿ ಅದ ಇವಕ್ಕೆ. ಯಾವುದ? ಲೋಕಸ್ಟ. ಆಲ್ಮೋಸ್ಟ್ ಒಂದು ರಾತ್ರಿ ಒಳಗಡೆ ಒಂದು ಎಕರೆ ಎಲ್ಲ ಖಾಲಿ ಮಾಡಿರ್ಬಿಟ್ಟಿರ್ತಾವೆ, ಬೆಳೆ ಎಲ್ಲ ನಾಶ ಮಾಡಿಬಿಟ್ಟಿರ್ತಾವೆ, ಅಷ್ಟು ಕೆಪಾಸಿಟಿ ಇರುವಂಥ. ದಿಸ್ ಇಸ್ ಕಾಲ್ಡ್ ಎಸ್ ಗ್ರಿಗಾರಿಯಸ್ ಪೆಸ್ಟ್. ಓಕೆ, ವಿಚ್ ಈಸ್ ಕ್ವೈಟ್ ಹಾರ್ಮ್ಫುಲ್ ಫಾರ್ ದ ಫಾರ್ಮ್ ಲ್ಯಾಂಡ್. ಓಕೆ, ಆ್ಯಂಡ್ ಇಟ್ ಈಸ್ ಎ ಹೆಡ್ ಏಕ್ ಫಾರ್ ದ ಫಾರ್ಮರ್ಸ್ ಆಲ್ಸೋ, ಬಿಕಾಸ್ ಯು ಹ್ಯಾವ್ ಟು ಗೆಟ್ ರೀಡ್ ಆಫ್ ದಿಸ್. ಅದರ್ವೈಸ್ ದೇರ್ ಈಸ್ ಎ ಟೋಟಲ್ ಲಾಸ್. ಟೋಟಲ್ ಲಾಸ್ ಆಗ್ತೈತಿ, ಫುಡ್ ಪ್ರೊಡಕ್ಷನ್ ಆಗಂಗಿಲ್ಲ. ಫುಡ್ ಪ್ರೊಡಕ್ಷನ್ ಆಗದೆ ಹೋದಾಗ ಸ್ಕೇರ್ಸಿಟಿ ಆಗ್ತದೆ. ದೆನ್ ಅದರಿಂದ ಮತ್ತೆ ಮಲ್ಟಿಪಲ್ ಪ್ರಾಬ್ಲಮ್ಸ್ ಹಾಕೊಂತ ಹೋಗ್ತಾವೆ, ಬಿಕಾಸ್ ದ ಫುಡ್ ಹ್ಯಾಸ್ ಟು ಬಿ ಪ್ರೊಡ್ಯೂಸ್ಡ್. ಆಹಾರ ಯಾರಿಗೆ ಬೇಕಾಗ್ತದೆ? ವಿ ನೀಡ್ ದ ಫುಡ್. ವಿ ಅಂತಂದ್ರೆ ಐ ಆಮ್ ನಾಟ್ ಅಲೋನ್. ಸೊ ದೇರ್ ಆರ್ ಬಿಲಿಯನ್ಸ್, ಬಿಲಿಯನ್ಸ್ ಆ್ಯಂಡ್ ಟ್ರಿಲಿಯನ್ಸ್ ಆಫ್ ಹ್ಯೂಮನ್ ಬೀಯಿಂಗ್ಸ್ ವಿಚ್ ಆರ್ ಹೂ ಆರ್ ಪ್ರೆಸೆಂಟ್ ಆನ್ ದಿಸ್ ವರ್ಲ್ಡ್. ಸೊ ಎವ್ರಿ ಒನ್ ರಿಕ್ವೈರ್ಸ್ ಫುಡ್, ಓಕೆ, ಫಾರ್ ದೇರ್ ಸರ್ವೈವಲ್, ರೈಟ್? ಸೊ ದಟ್ಸ್ ವೈ ಇಟ್ಸ್ ಎ ಗ್ರಿಗಾರಿಯಸ್ ಪೆಸ್ಟ್, ಲೋಕಸ್ಟ. ಓಕೆ, ದೆನ್ ದೇರ್ ಆರ್ ಸರ್ಟನ್ ಲಿವಿಂಗ್ ಫಾಸಿಲ್ಸ್ ಆಲ್ಸೋ. ಸರ್ಟನ್ ಲಿವಿಂಗ್ ಫಾಸಿಲ್ಸ್ ವಿ ಕಾಲ್ ದಟ್ ಆಸ್ ಅ ಲ್ಯುಮಿಲಸ್, ಕಾಮನ್ಲಿ ಕಾಲ್ಡ್ ಆಸ್ ಅ ಕಿಂಗ್ ಕ್ರ್ಯಾಬ್, ಆರ್ ಇಟ್ ಈಸ್ ಆಲ್ಸೋ ಕಾಲ್ಡ್ ಆಸ್ ಅ ಹಾರ್ಸ್ ಶೂ ಆ್ಯನಿಮಲ್.
ಯಾಕಂದ್ರೆ ಕುದುರೆಗೆ ಕಾಲೊಳಗಡೆ ನಾಲ ಅಂತ ಇರ್ತದ, ಹಾರ್ಶು ಆ್ಯನಿಮಲ್ ಅಂತ ಕರಿತೀವಿ. ಆ ರೀತಿ ಹೋಲಿಕೆ ಇರೋದರಿಂದ ಇಟ್ ಈಸ್ ಎ ಕಾಲ್ಡ್ ಎಸ್ ಎ ಲಿವಿಂಗ್ ಫಾಸಿಲ್. ಯಾಕೆ ಲಿವಿಂಗ್ ಫಾಸಿಲ್ ಅಂತಂದ್ರೆ ಆಲ್ಮೋಸ್ಟ್ ಅರೌಂಡ್ ಮಿಲಿಯನ್ಸ್ ಆಫ್ ಇಯರ್ಸ್ ಎಗೋ, ಮಿಲಿಯನ್ ವರ್ಷ ಆದರೂ ಕೂಡ ಇದರ ಒಳಗಡೆ ಇನ್ನೂ ಬದಲಾವಣೆಗಳಾಗಿಲ್ಲ. ಆ ಇನ್ನೂ ಆನ್ಸೆಸ್ಟ್ರಲ್ ಓಲ್ಡ್ ಕ್ಯಾರೆಕ್ಟರ್ ಈ ಪ್ರಾಣಿ ಒಳಗಡೆ ರಿಟೇನ್ ಆಗ್ಯದ. ದಟ್ಸ್ ವೈ ಲಿಮ್ಯುಲಸ್ ಈಸ್ ಎ ಲಿವಿಂಗ್ ಫಾಸಿಲ್, ಜೀವಂತ ಪಳಿವಳಿಕೆ ಅಂತಲೂ ಕರಿತೀವಿ ನಾವು. ಇಟ್ ಇಸ್ ಎ ಲಿವಿಂಗ್ ಫಾಸಿಲ್ ಆ್ಯಂಡ್ ದಿಸ್ ಲಿಮ್ಯುಲಸ್ ಈಸ್ ಕಾಮನ್ಲಿ ಕಾಲ್ಡ್ ಆಸ್ ಎ ಕಿಂಗ್ ಕ್ರ್ಯಾಬ್. ಓಕೆ, ದೆನ್ ಅಪಾರ್ಟ್ ಫ್ರಾಮ್ ದಿಸ್ ಇಟ್ ಈಸ್ ಆಲ್ಸೋ ಕಾಲ್ಡ್ ಆಸ್ ಎ ಹಾರ್ಶ್ಯೂ ಆ್ಯನಿಮಲ್ ಅಂತಲೂ ಕರೀತಾರೆ. ದೆನ್ ಹಾಗಿದ್ರೆ ಇನ್ಸೆಕ್ಟ್ ಒಳಗಡೆ ಆಲ್ಮೋಸ್ಟ್ ವಾಟ್ ವಿ ಸೇ ಈಸ್ 70% ಆಫ್ ದ ವರ್ಲ್ಡ್ ಆ್ಯನಿಮಲ್ ಪಾಪ್ಯುಲೇಷನ್ ಈಸ್ ಆಫ್ ಇನ್ಸೆಕ್ಟ್ಸ್ ಅಂತ ಕರಿತೀವಿ. ಇಟ್ಸ್ ಆಫ್ ಇನ್ಸೆಕ್ಟ್ಸ್ ಅಂದರೆ ನಾವು ಜಗತ್ತೊಳಗಡೆ 10 ಪ್ರಾಣಿಗಳು ತೊಗೊಂಡಾಗ ಅದರ 7 ಇನ್ಸೆಕ್ಟೇ ಇರ್ತಾವೆ, ಇನ್ನು 3 ಮಾತ್ರ ಬಾಕಿ ಇನ್ವರ್ಟಿಬ್ರೇಟ್ಸು ಅಥವಾ ವರ್ಟಿಬ್ರೇಟ್ಸ್ ಆ ಕ್ಲಾಸ್ ಒಳಗಡೆ ಇರುವಂಥ ಪ್ರಾಣಿಗಳು ಇರ್ತಾವೆ. ಲುಕ್ ಆ್ಯಟ್ ದ ಅಬಂಡಂಟ್ ನಂಬರ್ ಸ್ಪೀಸೀಸ್ ಆಫ್ ದೀಸ್ ಫೈಲಮ್ ಆರ್ಥ್ರೋಪೋಡ. ದಟ್ಸ್ ವೈ ವಿ ಕಾಲ್ ಇಟ್ ಇಸ್ ದ ಬಿಗ್ಗೆಸ್ಟ್ ಫೈಲಮ್, ಲಾರ್ಜೆಸ್ಟ್ ಫೈಲಮ್ ಇನ್ ದ ಆ್ಯನಿಮಲ್ ಕಿಂಗ್ಡಮ್. ದೆನ್ ಅಪಾರ್ಟ್ ಫ್ರಾಮ್ ದಿಸ್ ಇದೆಲ್ಲ ಮತ್ತು ಬೇರೆ ಬೇರೆ ಪ್ರಾಣಿಗಳು ಯಾವ್ದಾರ ಅದಾವ? ಓಕೆ, ಯು ಹ್ಯಾವ್ ಲಾಟ್ಸ್ ಆಫ್ ಎಕ್ಸಾಂಪಲ್ಸ್ ವೇರ್ ವಿ ಆಲ್ಸೋ ಡಿಸ್ಕ್ರೈಬ್ ಲೈಕ್ ಕ್ರ್ಯಾಬ್ಸ್, ಲೋಬ್ಸ್ಟರ್ಸ್, ಪ್ರಾನ್ಸ್, ದೆನ್ ಗ್ರಾಸ್ ಹೋಪರ್, ದೆನ್ ಕ್ರಿಕೆಟ್. ಓಕೆ, ಕ್ರಿಕೆಟ್ ಈಸ್ ಆ್ಯನಿಮಲ್ ವಿಚ್ ರಿಸೆಂಬಲ್ಸ್ ಲಿಟಲ್ ಬಿಟ್ ಗ್ರಾಸ್ ಹೋಪರ್, ಬಟ್ ಮಾರ್ಫಾಲಜಿಕಲ್ ಕೆಲವೊಂದು ಚೇಂಜಸ್ ಇರ್ತಾವೆ. ದಿಸ್ ಈಸ್ ನಾಟ್ ಯುವರ್ IPL ಮ್ಯಾಚ್, ಕ್ರಿಕೆಟ್ ಈಸ್ ನೇಮ್ ಆಫ್ ಎ ಇನ್ಸೆಕ್ಟ್, ಒಂದು ಇನ್ಸೆಕ್ಟ್ ಹೆಸರು ಅದ. ಓಕೆ, ದೆನ್ ಅಪಾರ್ಟ್ ಫ್ರಾಮ್ ದಿಸ್ ಯು ಹ್ಯಾವ್ ಹೌಸ್ ಫ್ಲೈಸ್, ದೆನ್ ಮೆನಿ ಅದರ್ ಪ್ಲೆಂಟಿ ಎಕ್ಸಾಂಪಲ್ಸ್. ಇನ್ಸೆಕ್ಟ್ಸ್ ಯಾವ್ಯಾವ ಅದಾವಲ್ಲ ವಿಚ್ ಯು ನೋ, ಯು ಕ್ಯಾನ್ ರೈಟ್ ಆಲ್ ದೇರ್ ನೇಮ್ಸ್, ದೇ ಆರ್ ಪ್ಲೆಂಟಿ, ದೇ ಆರ್ ಅಬಂಡೆಂಟ್ ಇನ್ ನಂಬರ್, ಭಾಳಷ್ಟು ಇರುವಂಥವು. ಎಲ್ಲ ಇನ್ಸೆಕ್ಟ್ಸ್ಗಳು ಇಲ್ಲಿ ಬರ್ತಾವೆ. ನೆನಪಿರಲಿ, ಅಕಶೇರುಕ ಒಳಗಡೆ ಇನ್ ದ ಇನ್ವರ್ಟಿಬ್ರೇಟ್ಸ್ ವಿಚ್ ಆರ್ ದ ಇನ್ಸೆಕ್ಟ್ಸ್ ಆ್ಯಂಡ್ ವಿಚ್ ಆರ್ ದ ಅದರ್ ಆ್ಯನಿಮಲ್ಸ್ ದಟ್ ಬಿಲಾಂಗ್ಸ್ ಟು ದ ರೆಸ್ಟ್ ಆಫ್ ದ ಫೈಲಮ್, ಬೇರೆ ಫೈಲಮ್ಗೆ ಬಿಲಾಂಗ್ ಆಗುವಂಥವ ಮತ್ತು ಈ ಫೈಲಮ್ಗೆ ಬರುವಂಥವ ಯಾವ್ಯಾವ ಆರ್ಗನಿಸಮ್ಸ, ಈ ಡಿಫ್ರೆನ್ಸೇಷನ್ ನಿಮ್ಗೆ ಗೊತ್ತಿರಬೇಕು. ಓಕೆ, ನಾವು ಇನ್ಸೆಕ್ಟ್ ಅಂತ ಹೇಳಿದಾಗ ಅರ್ಥೋರ್ಮ್ ಬಿಲಾಂಗ್ಸ್ ಟು ಆರ್ಥ್ರೋಪೋಡಾ ಅಂತ ಅನ್ಬೇಡ್ರಿ ಮತ್ತು, ಯಾಕಂದರೆ ಆಲ್ರೆಡಿ ಇದ್ರ ಬಗ್ಗೆ ನೀವು ಸ್ಟಡಿ ಮಾಡಿರಿ. ಅರ್ಥೋರ್ಮ್ ಯಾವ ಫೈಲಮ್ಗೆ ಬರ್ತದ, ಲೀಚ್ ಯಾವ ಫೈಲಮ್ಗೆ ಬರ್ತದ, ಪ್ಲೆನೇರಿಯಾ ಯಾವ ಫೈಲಮ್ಗೆ ಬರ್ತದ, ದಿಸ್ ವಿಲ್ ಬಿ ಆಸ್ಟ್ ಫಾರ್ ಯುವರ್ ಸೆಕೆಂಡ್ ಟೆಸ್ಟ್. ಆಲ್ರೆಡಿ ದ ಫಸ್ಟ್ ಟೆಸ್ಟ್ ಹ್ಯಾಸ್ ಬಿನ್ ಡಿಕ್ಲೇರ್ಡ್ ಇನ್ ದ ಸೆಕೆಂಡ್ ಟೆಸ್ಟ್, ಯಾಕಂದರೆ ಅಲ್ಲಿ ಆ್ಯನಿಮಲ್ ಕಿಂಗ್ಡಮ್ ಚಾಪ್ಟರ್ ಇನ್ಕ್ಲೂಡ್ ಆಗಿರ್ತದ. ನಾವೊಂದು ಎಕ್ಸಾಂಪಲ್ ಕೊಡ್ತೀವಿ ಅದು ಯಾವ ಫೈಲಮ್ ಒಳಗಡೆ ಬರ್ತದ ಅಂತ ಅನ್ನೋದು ಕೇಳ್ತಾ ಇರ್ತೀವಿ. ಸೊ ದ್ಯಾಟ್ಸ್ ವೈ ಬಿ ಕೇರ್ಫುಲ್ ಅಬೌಟ್ ದ ಎಕ್ಸಾಂಪಲ್ಸ್. ಹಾಗಿದ್ರೆ ಈ ಎಕ್ಸಾಂಪಲ್ಸ್ ಇಷ್ಟೆಲ್ಲ ಸಾಕಷ್ಟು ಎಕ್ಸಾಂಪಲ್ಸ್ ಅದಾವೆ ರೀ, ಹೆಂಗೆ ನೆನಪಿಡೋದ್ರಿ ಅಂತನ್ನುವಂಥ ಒಂದು ಕ್ವಶನ್ ಭಾಳ ಜನಕ್ಕೆ ಇರ್ತದೆ. ಇದು ಹೆಂಗಂತಂದ್ರೆ, ಇಫ್ ಯು ಆರ್ ಇನ್ ಎ ಕ್ಲಾಸ್ ರೂಮ್, ನೀವು ಹೊಸದಾಗಿ ಬಂದಾಗ ಒಂದು ಕ್ಲಾಸ್ ಒಳಗಡೆ 80 ಜನ ಸ್ಟ್ರೆಂತ್ ಇರ್ತದೆ, 80 ಜನ ಒಳಗಡೆ ನಿಮಗೆ ಗೊತ್ತಿರುವಂಥ ಕೆಲವೊಂದು ಫ್ರೆಂಡ್ಸ್ ಅಷ್ಟೇ ನಿಮಗೆ ಹೆಸರು ಗೊತ್ತಿರ್ತದೆ, ಎಲ್ಲರದ್ದು ಗೊತ್ತಿರ್ತದನ ಇಲ್ಲ. ಹಾಗಿದ್ರೆ ಎಲ್ಲರದ್ದು ಗೊತ್ತಾಗಬೇಕಂದ್ರೆ ಏನಾಗ್ತದೆ, ಡೇ ಬೈ ಡೇ ಹೋದಂಗೆ ಒಬ್ಬೊಬ್ರದ್ದು ಒಬ್ಬೊಬ್ರದ್ದು ಹೆಸರು ನೆನ್ಪಿಟ್ಕೊಂತ ಹೋಗ್ತೀರಿ, ಆವಾಗ ಇವ್ರ ಹೆಸರು ಇದೆ ಅಂತ ಅನ್ನೋದು ಗೊತ್ತಾಗ್ತದೆ. ಅದೇ ರೀತಿ ಇದನ್ನು ನೀವು ಒಂದೇ ಸರ ನೋಡೋದ್ರಿಂದ ಹೆಸರು ನೆನ್ಪೊಳಂಗಿಲ್ಲ. ಹಾಗಿದ್ರೆ ಏನು ಮಾಡಬೇಕು, ಎವ್ರಿ ಡೇ ನೀವೇನು ನೋಟ್ಸ್ ಬರ್ಕೊಂಡಿರ್ತೀರಿ ಆ ನೋಟ್ಸ್ ಒಳಗಡೆ ಎಕ್ಸಾಂಪಲ್ಸ್ ನೋಡ್ತಾ ಹೋಗ್ಬೇಕಾಗ್ತದೆ, ಆವಾಗ ನಿಮ್ಗೆ ನೆನಪೊಳಿತದ. ಅದರ್ವೈಸ್ ಇಟ್ಸ್ ವೆರಿ ಡಿಫಿಕಲ್ಟ್. ಬಯಾಲಜಿ ಈಸ್ ಲೈಕ್ ದ್ಯಾಟ್ ಓನ್ಲಿ, ಇಟ್ಸ್ ವೆರಿ ಈಸಿ ಇಫ್ ಯು ಸೀ ದ ಥಿಂಗ್ಸ್ ಕ್ಲಿಯರ್ಲಿ, ಇಫ್ ಯು ಅಬ್ಸರ್ವ್ ದ ಥಿಂಗ್ಸ್ ಕ್ಲಿಯರ್ಲಿ. ಓಕೆ, ಆ್ಯಂಡ್ ಇಫ್ ಯುವರ್ ಬ್ರೈನ್ ಈಸ್ ವರ್ಕಿಂಗ್, ಸೊ ದ್ಯಾಟ್ಸ್ ವೈ ಲುಕ್ ಆ್ಯಟ್ ದ ವೀಡಿಯೋಸ್ ವಿತ್ ಓಪನ್ ಬ್ರೈನ್. ಓಪನ್ ಐಸ್ ಬೇರೆ, ಓಪನ್ ಬ್ರೈನ್ ಬೇರೆ. ಭಾಳ ಜನಕ್ಕೆ ಇದು ಡಿಫ್ರೆನ್ಸ್ ಗೊತ್ತಿಲ್ಲ. ಕಣ್ಣು ತೆಗೆದು ನೋಡ್ತಿರ್ತೀರಿ, ಚಿಂತೆ ಬೇರೆ ಮಾಡ್ತಿರ್ತೀರಿ, ಆ ರೀತಿನೂ ಆಗಿ ಬರ್ತಲ್ಲ ಇಲ್ಲಿ. ಅದಕ್ಕಾಗೆ ಯುವರ್ ಐ ಆ್ಯಂಡ್ ಯುವರ್ ಬ್ರೈನ್ ಕಾನ್ಸಂಟ್ರೇಷನ್ ಒಂದು ಕಡೆಯೇ ಇರಬೇಕು. ಅದನ್ನು ಬಿಟ್ಕೊಟ್ಟು ವಿಡಿಯೋ ಕ್ಲಾಸ್ ನೋಡ್ತಾ ಮತ್ತು ಏನಾದರೂ ಗೇಮ್ಸು, ಓಕೆ, ಅದರ ಆ್ಯಪ್ಸ್ ಅಲ್ಲಿ ಡೈವರ್ಟ್ ಆಗಬಾರ್ದು. ಈ ರೀತಿ ಆಗೋದ್ರಿಂದ ಏನಾಗ್ತದೆ, ಆಲ್ಮೋಸ್ಟ್ ಯು ಗೆಟ್ ಡಿವೇಟೆಡ್ ಫ್ರಾಮ್ ದ ಕ್ಲಾಸಸ್ ಆ್ಯಂಡ್ ಲೇಟರ್ ಆನ್ ಯು ವೋಂಟ್ ಅಂಡರ್ಸ್ಟ್ಯಾಂಡ್ ದ ಕಾನ್ಸೆಪ್ಟ್, ಯಾಕಂದರೆ ಮುಂದಿನೂ ಇದಕ್ಕೆ ರಿಲೇಟ್ ಆಗಿರ್ತಾವೆ. ಸೊ ದ್ಯಾಟ್ಸ್ ವೈ ಡು ನಾಟ್ ಡಿವೇಟ್. ಸೊ ಫೋಕಸ್, ಫೋಕಸ್ಡ್ ಮೈಂಡ್ ಆ್ಯಂಡ್ ಐ ಅಂತ ಬೇಕಾಗ್ತದೆ. ಅದಕ್ಕಾಗಿ ಲರ್ನಿಂಗ್ ಒಳಗಡೆ ಎರಡು ಸ್ಕಿಲ್ಸ್ ಭಾಳಷ್ಟು ಇಂಪಾರ್ಟೆಂಟ್. ಒನ್ ಈಸ್ ಲಿಸ್ನಿಂಗ್ ಸ್ಕಿಲ್, ಸೆಕೆಂಡ್ ಒನ್ ಈಸ್ ವಿಷನ್ ಅಂತ ಕರಿತೀವಿ.
How carefully you observe the things, how carefully you listen the words, that matters a lot, because these are the two things that makes your brain sharp. And remember, nobody is dull here. Nam group olagade iravaru yaru dull antilla, yarigu arthagangilla antalla, ellarigu arthagtirutada. ಅರ್ಥಾಗುವಂಥ ಮೆಥಡಾಲಜಿ ಬೇರೆ ಬೇರೆ ಇರ್ತದೆ, ಬಹಳ ಸಿಂಪಲ್ಲಾಗಿ ಇರ್ತದೆ, ಪ್ರತಿ ಸಬ್ಜೆಕ್ಟೇ ಈಸಿಯಾಗಿರ್ತದೆ. ಒಂದು ಸಿಂಪಲ್ ಲಾಜಿಕ್ ತಿಳ್ಕೊಡ್ರಿ, ಸಬ್ಜೆಕ್ಟ್ಸ್ PCMB, ಹೂ ಹ್ಯಾಸ್ ರಿಟನ್ ದೀಸ್, ಇಟ್ ಹ್ಯಾಸ್ ಬಿನ್ ರಿಟನ್ ಬೈ ಮ್ಯಾನ್, ಮನುಷ್ಯ ಬರೆದಿರುವಂಥ ಟೆಕ್ಸ್ಟ್ ಬುಕ್. ಮನುಷ್ಯರಿಗೆ ತಿಳಿಲಿಲ್ಲ ಅಂದ್ರೆ ಮತ್ತಿನ್ಯಾದಕ್ಕೆ, ನಾವೇನು ದೇವ್ರ ಇಲ್ಲ, ಅಥವಾ ಆ ಟೆಕ್ಸ್ಟ್ ಬುಕ್ಸ್ ಎಲ್ಲ ದೇವರು ಬರ್ದಾರ ಇಲ್ಲ. ಇಟ್ಸ್ ವೆರಿ ಸಿಂಪಲ್, ಕ್ವೈಟ್ ಸಿಂಪಲ್. ಅದಕ್ಕಾಗಿ ಇದು ಲಾಜಿಕಲಿ ವಿಚಾರ ಮಾಡ್ರಿ, ನಮಗೆ ತಿಳಿಯೋಂಗೆ ಇರ್ತದೆ. ಒಂದು, ನಾವು ಕಾನ್ಸಂಟ್ರೇಷನ್ ಕೊಟ್ಟಿರಂಗಿಲ್ಲ, ಅಥವಾ ತಿಳ್ಕೊಳ್ಳೋಕೆ ಪ್ರಯತ್ನ ಪಟ್ಟಿರಂಗಿಲ್ಲ, ಅಥವಾ ಕ್ವಶನ್ಸೇ ಕೇಳಿರಂಗಿಲ್ಲ. ಓಕೆ, ಯು ವಿಲ್ ಬಿ ಐಡಲ್, ಡೋಂಟ್ ಬಿ ಐಡಲ್. ಏನಾದರೂ ಪ್ರಾಬ್ಲಮ್ಸ್ ಇತ್ತು ಅಂತಂದರೆ ಯು ಹ್ಯಾವ್ ಟು ಆಸ್ಕ್ ಇಟ್, ಯು ಹ್ಯಾವ್ ಟು ಕ್ಲಾರಿಫೈ ಇಟ್. ಓಕೆ, ಸೊ ದಟ್ಸ್ ವೈ ಬಿ ಇನ್ ದ್ಯಾಟ್ ವೇ. ಸೊ ಥಿಂಕ್ ಆಲ್ವೇಸ್ ಪಾಸಿಟಿವ್ಲಿ, ನೆಗೆಟಿವ್ಲಿ. ನನಗೆ ಅದು ಆಗಂಗಿಲ್ಲ, ಬರಂಗಿಲ್ಲ. ಓಕೆ, ಇದ್ರ ಬಗ್ಗೆ ಒಂದು ಸ್ಟೋರಿ ಅದ, ಐ ವಿಲ್ ಟೆಲ್ ಯು ಇನ್ ಯುವರ್ ರೆಗ್ಯುಲರ್ ಕ್ಲಾಸ್ ಆಲ್ಸೋ. ಓಕೆ, ಸೊ ವಿಲ್ ಕಮ್ ಬ್ಯಾಕ್ ಟು ಅವರ್ ಆನಿಮಲ್ ವರ್ಲ್ಡ್ ಫಸ್ಟ್. Now all these are the various different types of examples that we look in this largest phylum, the biggest phylum. Okay, that's why we call it as the biggest phylum of the invertebrates as well as the animal kingdom. Then let's look at its characters. Hangidre bere bere characters ant nodonu. Now out of these examples, istella examples now kotiruvaga, you have to concentrate on those examples which are given in your NCERT. Nimma NCERT daga kotiruvanta examples, animals name en irthava, ಅವನು ಮಾತ್ರ ಚೂಸ್ ಮಾಡಿರಿ, ಅವನು ಮಾತ್ರ ಬರೀರಿ, ನೋಟ್ಸ್ ಮಾಡು ಟೈಮ್ ಒಳಗಡೆ. ಆ್ಯಂಡ್ ವಾಟ್ ಎವರ್ ವಿ ಆರ್ ರೈಟಿಂಗ್ ಇಟ್ ಆನ್ ದ ಬೋರ್ಡ್, ಯು ಜಸ್ಟ್ ನೋಟ್ ಡೌನ್ ಇಟ್, ಅದನ್ನು ನೋಟ್ ಡೌನ್ ಮಾಡ್ಕೊತ ಹೋಗ್ರಿ. ಆ್ಯಂಡ್ ರೆಸ್ಟ್ ಆಫ್ ದ ಕ್ಯಾರೆಕ್ಟರ್ಸ್ ವಾಟ್ ವಿ ಡಿಸ್ಕಸ್, ಯು ಜಸ್ಟ್ ರೈಟ್ ಡೌನ್, ದೆನ್ ಕಂಪೇರ್ ಇಟ್ ವಿತ್ ಯುವರ್ ಟೆಕ್ಸ್ಟ್ ಬುಕ್. ಇಫ್ ಯು ಫೈಂಡ್ ಎನಿ ಅಡಿಷ್ನಲ್ ಟರ್ಮ್ಸ್, ಅಡಿಷ್ನಲ್ ಸ್ಟೇಟ್ಮೆಂಟ್, ಯು ಕ್ಯಾನ್ ಆ್ಯಡ್ ಅಪ್ ಫಾರ್ ಯುವರ್ ಪಾಯಿಂಟ್ಸ್. ಅದಕ್ಕೆ ನಾನು ನಿಮ್ಗೆ ಎರಡು ಸ್ಲಾಟ್ ಕೊಟ್ಟಿನಿ, ಪಾಯಿಂಟ್ ವೈಸು ಹೆಂಗೆ ಬರೀಬೇಕತ್ತನ್ನುವಂಥದ್ದು ಆಲ್ರೆಡಿ ನಿಮಗೆ ಕೊಟ್ಟಿರುವಂಥದ್ದು, ಅದಕ್ಕೆ ಟೆಕ್ಸ್ಟ್ ಬುಕ್ ಓದ್ಕೊಂಡು ಅದನ್ನ ಪಾಯಿಂಟ್ಸ್ ಹೆಂಗೆ ಫ್ರೇಮ್ ಮಾಡ್ತಾರೆ ಅಂತನ್ನುವಂಥದ್ದು ನೀವು ಟೆಕ್ಸ್ಟ್ ರೀಡ್ ಮಾಡಿದ್ದಂದ್ರೆ ಗೊತ್ತಾಗ್ತದೆ. ಸೊ ದಟ್ಸ್ ವೈ ಹ್ಯಾವ್ ದಟ್ ಹ್ಯಾಬಿಟ್ ಆಫ್ ರೀಡಿಂಗ್ ದ ಟೆಕ್ಸ್ಟ್ ಆಲ್ಸೋ ಆ್ಯಂಡ್ ಫ್ರೇಮಿಂಗ್ ದ ಆನ್ಸರ್ಸ್. ಓಕೆ, ಸೊ ಲೆಟ್ಸ್ ಮೂವ್ ಆನ್ ಟು ದ ಜನರಲ್ ಕ್ಯಾರೆಕ್ಟರ್ಸ್ ಆಫ್ ದಿಸ್ ಫೈಲಮ್. ನಾವು ಇನ್ ದಿಸ್ ವಿ ಕಮ್ ಅಕ್ರಾಸ್ ದ ಫಸ್ಟ್ ಮೇಜರ್ ಕ್ಯಾರೆಕ್ಟರಿಸ್ಟಿಕ್ಸ್. ದ ಫಸ್ಟ್ ಮೇಜರ್ ಕ್ಯಾರೆಕ್ಟರಿಸ್ಟಿಕ್ ಏನು ಬರ್ತದ ಜನರಲ್ ಕ್ಯಾರೆಕ್ಟರ್ಸ್ ಒಳಗಡೆ, ವೇರ್ ದೇ ಆರ್ ಫೌಂಡ್. ಹಂಗಿದ್ರೆ ಇವು ಎಲ್ಲಿ ಇರ್ತಾವೆ? ವೇರ್ ಆರ್ ಇನ್ಸೆಕ್ಟ್ಸ್ ಪ್ರೆಸೆಂಟ್? ದೇ ಆರ್ ಪ್ರೆಸೆಂಟ್ ಆನ್ ದ ಲ್ಯಾಂಡ್. ಎಸ್, ಬರೀ ಭೂಮಿ ಮೇಲೆ ಅಷ್ಟೇ ಇರ್ತಾವ ಇಲ್ಲ, ದೇ ಆರ್ ಪ್ರೆಸೆಂಟ್, ಫ್ಯೂ ಆರ್ ಪ್ರೆಸೆಂಟ್ ಇನ್ ವಾಟರ್ ಆಲ್ಸೋ. ನೀರು ಒಳಗಡೆ ಅಷ್ಟೇ ಇರ್ತಾವ ಇಲ್ಲ, ದೇ ಆರ್ ಪ್ರೆಸೆಂಟ್ ಇನ್ ದ ಏರ್ ಆಲ್ಸೋ. ಗಾಳಿ ಒಳಗಡೆ ಇರ್ತಾವೆ, ಗಾಳಿ ಒಳಗಡೆ ಮಾತ್ರ ಇರ್ತಾವ ಇಲ್ಲ, ಸಮ್ ಆರ್ ಪ್ರೆಸೆಂಟ್ ಆ್ಯಸ್ ಪ್ಯಾರಾಸೈಟ್ಸ್ ಆಲ್ಸೋ. ಕೆಲವೊಂದು ಪ್ಯಾರಾಸೈಟಿಕ್ ಇನ್ಸೆಕ್ಟ್ಸ್ನೂ ಇರ್ಬೋದು. ಸೊ ದ್ಯಾಟ್ಸ್ ವೈ ದೇ ಆರ್, ವಿ ಯೂಸ್ ಎ ಸಿಂಗಲ್ ಟರ್ಮ್ ಕಾಲ್ಡ್ ಆಸ್ ದೇ ಆರ್ ಕಾಸ್ಮೋಪಾಲಿಟನ್ ಇನ್ ಡಿಸ್ಟ್ರಿಬ್ಯೂಷನ್. These are cosmopolitan in distribution. Look at this. Cosmopolitan andra worldwide distributed. Yel bekadalli irtav. That's why we use a term cosmopolitan in distribution. They are present on the land. ಆ ಪಾಯಿಂಟ್ ನೀವು ನೋಟ್ ಡೌನ್ ಮಾಡ್ಕೋಬೋದು. ದೇ ಆರ್ ಪ್ರೆಸೆಂಟ್ ಆನ್ ದ ಲ್ಯಾಂಡ್, ದೇ ಆರ್ ಪ್ರೆಸೆಂಟ್ ಇನ್ ಅಕ್ವಾಟಿಕ್ ವಾಟರ್ ಬಾಡೀಸ್, ದೆನ್ ಅಪಾರ್ಟ್ ಫ್ರಾಮ್ ದೀಸ್ ದೇ ಆರ್ ಪ್ರೆಸೆಂಟ್ ಏರಿಯಲ್ಲಿ, ಗಾಳಿ ಒಳಗಡೆ ಇರ್ತಾವ, ಆ್ಯಂಡ್ ದೇ ಮೈಟ್ ಬಿ ಪ್ರೆಸೆಂಟ್ ಇನ್ ದ ಫಾರ್ಮ್ ಆಫ್ ಪ್ಯಾರಾಸೈಟ್ಸ್ ಆಲ್ಸೋ. ಓಕೆ, ದೆನ್ ದ ನೆಕ್ಸ್ಟ್ ಪಾಯಿಂಟ್, ದ ಆ್ಯನಿಮಲ್ಸ್ ಆರ್ ಬೈಲ್ಯಾಟ್ರಲಿ ಸಿಮೆಟ್ರಿಕಲ್ ಟ್ರಿಪ್ಲೋಬ್ಲಾಸ್ಟಿಕ್ ದೆನ್ ಸೀಲೋಮೇಟ್ಸ್ ಆ್ಯಂಡ್ ಹ್ಯಾವಿಂಗ್ ಆರ್ಗನ್ ಸಿಸ್ಟಮ್ ಲೆವೆಲ್ ಆಫ್ ಆರ್ಗನೈಸೇಷನ್. So they have all these things which already we know. Illi iruvantad eno bilaterally symmetrical, which already you know definition gotada. Triploblastic having three germ layers,
सीलोमेट्स ये पॉइंट इन कंटिन्यूस नेक्स्ट फाइलम गरना आता एंड हैविंग ऑर्गन सिस्टम लेवल ऑफ ऑर्गनाइजेशन दिस पॉइंट इज कॉमन ऑलमोस्ट फॉर द नेक्स्ट रेस्ट ऑफ द फाइलम्स ओके ಯಾಕಂದ್ರೆ ಬೇರೆ ಬೇರೆ ಆರ್ಗನ್ಸ್ ಇರ್ತಾವ ಇಲ್ಲಿ ಬೇರೆ ಬೇರೆ ಆರ್ಗನ್ಸ್ ಅಂದ್ರೆ ರೆಸ್ಪಿರೇಟರಿ ಆರ್ಗನ್ ಇರ್ಬೋದು ಸರ್ಕ್ಯುಲೇಟರಿ ಆರ್ಗನ್ ಇರ್ಬೋದು ಎಕ್ಸ್ಕ್ರೀಟರಿ ಆರ್ಗನ್ ಇರ್ಬೋದು ರೀಪ್ರೊಡಕ್ಟಿವ್ ಆರ್ಗನ್ಸ್ ಇರ್ಬೋದು ಬೇರೆ ಬೇರೆ ಆರ್ಗನ್ಸ್ ಫ್ರೇಮ್ ಆಗಿರ್ತಾವ ಇಲ್ಲಿ ಸೊ ದಿಸ್ ಇಸ್ ದ ನೆಕ್ಸ್ಟ್ ಕ್ಯಾರೆಕ್ಟರ್ ದೆನ್ ದ ಬಾಡಿ ಇಸ್ ಡಿವೈಡ್ ಇನ್ ಟು ತ್ರೀ ಪಾರ್ಟ್ಸ್ Body is divided into three parts where we call them as head, thorax and abdomen. Head, thorax and abdomen. Head part, one insect you note daga. Okay, let us take cockroach. Cockroach is also a arthropoda insect. Cockroach and bandaga, head part and tirthada. ಮಧ್ಯ ಪಾರ್ಟ ಥೊರಾಕ್ಸ್ ಅಂತ ಕರಿತೀವಿ ಥೊರಾಕ್ಸ್ ಪಾರ್ಟ್ ಒಳಗಡೆ ಲೆಗ್ಸ್ ಇರ್ತಾವೆ ದೇ ಹ್ಯಾವ್ ದ ಲೆಗ್ಸ್ ದೆನ್ ಲೇಟರ್ ಪಾರ್ಟ್ ಇಸ್ ಅಬ್ಡಾಮನ್ ಅಬ್ಡಾಮನ್ ಒಳಗಡೆ ಇರುವಂಥದ್ದು ಡೈಜೆಸ್ಟಿವ್ ಸಿಸ್ಟಮ್ ಆರ್ ದ ಇಂಟೆಸ್ಟೈನಲ್ ಪಾರ್ಟ್ ಸೊ ದಟ್ ವಿಲ್ ಬಿ ದೇರ್ ಸೊ ದಟ್ಸ್ ವೈ ದ ಬಾಡಿ ಈಸ್ ಡಿವೈಡ್ ಟು ತ್ರೀ ಪಾರ್ಟ್ಸ್ ಫಸ್ಟ್ ಪಾರ್ಟ್ ಇಸ್ ಹೆಡ್ ಸೆಕೆಂಡ್ ಪಾರ್ಟ್ ಇಸ್ ಥೊರಾಕ್ಸ್ ಥರ್ಡ್ ಪಾರ್ಟ್ ಈಸ್ ಅಬ್ಡಾಮನ್ ಸೊ ದೀಸ್ ಆರ್ ದ ಥಿಂಗ್ಸ್ ದೆನ್ ವಾಟ್ ಡಸ್ ದ ಹೆಡ್ ಕನ್ಸಿಸ್ಟ್ ಆಫ್ ಹೆಡ್ ಒಳಗಡೆ ಇರುವಂಥದ್ದು ಏನು Whenever you look at these organisms, head consists of what? What do we have? Okay, in the head part. Head part olagade iruvantadenu. We say eyes, nose, mouth, ears. Ivella navu hang heltive. Similarly, what we say is, what does the head consist of? Head consists of certain sensory organs also. Head consists of mouth parts. And simple or compound eyes, and antennae, which are sensory. These are sensory in function. Okay, so these are sensory in function. Look at this part. Then apart from that, we have one more sensory structure which is called as a statocyst. Adu ond additional point now tholtivu. So apart from this, we use one more term. So let us write that term here. It also consists of one more sensory structure. It is not present in the head region, but it is present towards the there. Abdominal region, end of the abdomen, where we can also term it as a tail region. Okay, so statocyst are balancing organs. In the insects, there is a structure called as statocyst. ಏನಿದು ಸ್ಟ್ಯಾಟೋಸಿಸ್ಟ್ ಅಂತ ಅನ್ನೋದು ಹೇಳ್ತೇನೆ ಹಾವ್ ಯು ಸಾ ದ ಡ್ರ್ಯಾಗನ್ ಫ್ಲೈ ಡ್ರ್ಯಾಗನ್ ಫ್ಲೈ ಎಲ್ಲರೂ ನೋಡಿರ್ತೀರಿ ಡ್ರ್ಯಾಗನ್ ಫ್ಲೈ ಅಂತಂದ್ರೆ ಹೆಲಿಕಾಪ್ಟರ್ ಅಂತ ಏನು ಕರೀತಿರಲ್ಲ ಇನ್ಸೆಕ್ಟ್ ಹಾರ್ಕೊಂತ ಹೋಗ್ತಿರೋದು ಹೆಲಿಕಾಪ್ಟರ್ ಅಂತ ಕರೀತಾರೆ ಅದಕ್ಕೆ ಡ್ರ್ಯಾಗನ್ ಫ್ಲೈ ಅಂತ ಕರಿತೀವಿ ಆ ಡ್ರ್ಯಾಗನ್ ಫ್ಲೈಗೆ ಲಾಸ್ಟ್ಗೊಂದು ಟೇಲ್ ಇರ್ತೈತಿ ಆ ಟೇಲ್ಗೆ ಸ್ಟ್ಯಾಟೋಸಿಸ್ಟ್ ಅಂತ ಕರೀತಾರೆ ಅದು ಬ್ಯಾಲೆನ್ಸಿಗೆ ಈಗ ಹೆಲಿಕಾಪ್ಟರ್ ಒಳಗಡೆ ಹಿಂದ್ಗಡೆ ಇರುವಂಥ ಟೇಲ್ ಬ್ಯಾಲೆನ್ಸ್ ಮಾಡ್ತಾ ಇರ್ತದೆ ಅದೇ ರೀತಿ ಸ್ಟ್ಯಾಟೋಸಿಸ್ಟ್ ಅಂತ ಕರಿತೀವಿ ನಾವು ಇದಕ್ಕೆ ಎಲ್ಲಿ ಡ್ರ್ಯಾಗನ್ ಫ್ಲೈ the last part okay helicopter insect olagade last part adu statocyst adare rite in the scorpions scorpion aduku hindagade ond tail like structure irthada where it has a poison sting irthada adu tail like structure enirthati this is called as a statocyst which is called as a balancing organ adu balancing organ body balance maartta irthada okay so this is regarding the part of the statocyst then apart from this let's look at its other characters like the digestive system so digestive system is complete with mouth and anus
ಸೊ ದೇರ್ ಡೈಜೆಸ್ಟಿವ್ ಸಿಸ್ಟಮ್ ಈಸ್ ಕಂಪ್ಲೀಟ್. ಇಲ್ಲಿ ಕಂಪ್ಲೀಟ್ ಆಗಿರ್ತದೆ, ಇಟ್ ಕನ್ಸಿಸ್ಟ್ ಆಫ್ ದ ಮೌತ್ ವೇರ್ ವಿ ಕಾಲ್ ಇಟ್ ಇಸ್ ಓರಲ್ ಕ್ಯಾವಿಟಿ, ದೆನ್ ಇಟ್ ಕನ್ಸಿಸ್ಟ್ ಅಂಡ್ ಆನಸ್ ಆಲ್ಸೋ. ದೆನ್ ರೆಸ್ಪಿರೇಷನ್ ಈಸ್ ಬೈ ಗಿಲ್ಸ್, ಬುಕ್ ಗಿಲ್ಸ್, ಬುಕ್ ಲಂಗ್ಸ್ ಆರ್ ಟ್ರಾಕಿಯಾ. ಲುಕ್ ಅಟ್ ದಿಸ್, ರೆಸ್ಪಿರೇಟ್ರಿ ಸ್ಟ್ರಕ್ಚರ್ಸ್ ಬೇರೆ ಬೇರೆ ಫಾರ್ಮ್ ಒಳಗಡೆ ಯಾವ ರೀತಿ ಇರ್ತಾವೆ. ಸೊ ರೆಸ್ಪಿರೇಷನ್ ಈಸ್ ಬೈ ಗಿಲ್ಸ್ ಇನ್ ಆಕ್ವೆಟಿಕ್ ಮೀಡಿಯಮ್. ನೀರು ಒಳಗಡೆ ಇದ್ದಾಗ ಗಿಲ್ಸ್ ಬೇಕಾಗ್ತಾವೆ ರೆಸ್ಪಿರೇಷನ್ಗೋಸ್ಕರ. ಬುಕ್ ಗಿಲ್ಸ್ ಇಟ್ ಈಸ್ ಎ ಪ್ರಿಮಿಟಿವ್ ಫಾರ್ಮ್ ಆಫ್ ಗಿಲ್ಸ್ ಅಗೇನ್ ಇನ್ ಆಕ್ವೆಟಿಕ್ ವಾಟರ್ ಬಾಡಿ. ಬುಕ್ ಲಂಗ್ಸ್ ಇನ್ ಟೆರೆಸ್ಟ್ರಿಯಲ್ ಫಾರ್ಮ್, ಭೂಮಿ ಮೇಲೆ ಏನು ಬದುಕ್ತಿರ್ತಾವೆ ಇನ್ಸೆಕ್ಟ್ ಅದರೊಳಗೆ ಪ್ರಿಮಿಟಿವ್ ಫಾರ್ಮ್ ಆಫ್ ಲಂಗ್ ಅಂತ ಕರಿತೀವಿ, ಅದಕ್ಕೆ ನಾವು ಬುಕ್ ಲಂಗ್ಸ್ ಅಂತ ಕರಿತೀವಿ. ಬುಕ್ ಲಂಗ್ಸ್ ಅಂದರೆ ಬುಕ್ಗಲ್ತೆ ಲಂಗ್ಸ್ ಅದಾವ ಅಂತಲ್ಲ, ಪ್ರಿಮಿಟಿವ್ ಫಾರ್ಮ್ ಅಂತ ಕರಿತೀವಿ. ದೆನ್ ಟ್ರಾಕಿಯಾ, ಟ್ರಾಕಿಯಾ ಅಂದರೆ ಟ್ಯೂಬ್. ಈಗ ನಾವು ಒಂದು ಇನ್ಸೆಕ್ಟ್ ತೊಗೊಂಡಾಗ, ಕಾಕ್ರೋಚ್ ಅಂತ ತೊಗೊಂಡಾಗ, ಕಾಕ್ರೋಚ್ ಹೆಂಗೆ ಉಸಿರಾಡಿಸ್ತದ ಅಂತ ಬಂದಾಗ, ಕಾಕ್ರೋಚ್ ನಮ್ಗಲ್ತೆ ನೋಸ್ ಅಂತ ಇರಂಗಿಲ್ಲ, ಅದರ ಸೈಡ್ ಲ್ಯಾಟ್ರಲ್ ಸೈಡ್ ಸ್ಮಾಲ್ ಪೋರ್ಸ್ ಇರ್ತಾವೆ. ದೇರ್ ಆರ್ ಸಡನ್ ಪೋರ್ಸ್. ಓಕೆ, ನಾವು ಸ್ಪೈರಕಲ್ಸ್ ಅಂತ ಕರಿತೀವಿ, ಅದರ ಡಿಟೇಲ್ ಅಕೌಂಟ್ ನಿಮಗಿಲ್ಲ, ಬಟ್ ಐ ಆಮ್ ಟೆಲಿಂಗ್ ಯು ಸ್ಪೈರಕಲ್ಸ್. ಆ ಸ್ಪೈರಕಲ್ಸ್ ಎಲ್ಲ ಕಡೆ ಗಾಳಿ ಒಳಗಡೆ ಹೋಗ್ತದೆ, ಆಮೇಲೆ ಎರಡು ಟ್ಯೂಬ್ ಇರ್ತಾವೆ, ಪೈಪ್ ಇದ್ದಂಗದ. ಆ ಟ್ಯೂಬ್ ಒಳಗಡೆ ಹೋದಾಗ ಆ ಟ್ಯೂಬ್ ಏನು ಲಾಂಗ್ ಅದ, ಇಡೀ ಬಾಡಿ ಸೆಲ್ಸ್ ಒಳಗಡೆ ಆಕ್ಸಿಜನ್ ಸಪ್ಲೈ ಮಾಡ್ತಾ ಇರ್ತದ, ವಿ ಕಾಲ್ ದ್ಯಾಟ್ ಆಸ್ ಅ ಟ್ರಾಕೆಲ್ ಟ್ಯೂಬ್. ಅದಕ್ಕೆ ನಾವು ಟ್ರಾಕೆಲ್ ಟ್ಯೂಬ್ ಅಂತ ಕರಿತೀವಿ. ಆ ಟ್ರಾಕಿಯಾ ಒಳಗಡೆ ಏರ್ ಎಂಟ್ರ್ ಆಗೋದ್ರಿಂದ ದ ರೆಸ್ಪಿರೇಷನ್ ಆಕರ್ಸ್ ಥ್ರೂ ಟ್ರಾಕಿಯಾ. ವಾಟ್ ಟೈಪ್ ಆಫ್ ರೆಸ್ಪಿರೇಷನ್ ಆಕರ್ಸ್ ಥ್ರೂ ಟ್ರಾಕಿಯಾ ಅಂತ ಇನ್ ಇನ್ಸೆಕ್ಟ್ಸ್ ಅಂತ ಕೇಳಿದಾಗ, ಜನರಲ್ ಇಟ್ ಇಸ್ ಥ್ರೂ ಟ್ರಾಕಿಯಾ ಇನ್ ದ ಏರಿಯಲ್ ಇನ್ಸೆಕ್ಟ್ಸ್. ಓಕೆ, ಸೊ ದಿಸ್ ಈಸ್ ರಿಗಾರ್ಡಿಂಗ್ ದ ಪಾರ್ಟ್ ಆಫ್ ದ ರೆಸ್ಪಿರೇಷನ್. ದೆನ್ ಸರ್ಕ್ಯುಲೇಟ್ರಿ ಸಿಸ್ಟಮ್ ಈಸ್ ಅ ಓಪನ್ ಟೈಪ್. ಸರ್ಕ್ಯುಲೇಟ್ರಿ ಸಿಸ್ಟಮ್ ಈಸ್ ಆಫ್ ಅ ಓಪನ್ ಟೈಪ್ ಆ್ಯಂಡ್ ಆಲ್ರೆಡಿ ವಿ ಡಿಸ್ಕಸ್ಡ್ ದಟ್ ಅ ಕ್ಲೋಸ್ ಟೈಪ್ ಆಫ್ ಸರ್ಕ್ಯುಲೇಟ್ರಿ ಸಿಸ್ಟಮ್ ಈಸ್ ಪ್ರೆಸೆಂಟ್ ಇನ್ ಓನ್ಲಿ ಒನ್ ಫೈಲಮ್ ಆಫ್ ದ ಇನ್ವರ್ಟಿಬ್ರೇಟ್, ದಟ್ ಈಸ್ ಅನಲಿಡಾ. ಅನಲಿಡಾ ಕನ್ಸಿಸ್ಟ್ ಆಫ್ ಕ್ಲೋಸ್ ಟೈಪ್ ಆಫ್ ಸರ್ಕ್ಯುಲೇಟ್ರಿ ಸಿಸ್ಟಮ್. ದ ರೆಸ್ಟ್ ಆಫ್ ದ ಫೈಲಮ್ ದಟ್ ವಿ ಆರ್ ಗೋಯಿಂಗ್ ಟು ಡಿಸ್ಕಸ್ ಈಸ್ ರಿಗಾರ್ಡಿಂಗ್ ದ ಓಪನ್ ಟೈಪ್ ಆಫ್ ಸರ್ಕ್ಯುಲೇಟ್ರಿ ಸಿಸ್ಟಮ್. ಇಲ್ಲಿ ಸರ್ಕ್ಯುಲೇಟ್ರಿ ಸಿಸ್ಟಮ್ ಕಂಪ್ಲೀಟ್ ಇಲ್ಲ, ಇನ್ಕಂಪ್ಲೀಟ್ ಇರೋದ್ರಿಂದ ಇದಕ್ಕೆ ನಾವು ಏನಂತ ಕರಿತೀವಿ, ಓಪನ್ ಟೈಪ್ ಅಂತ ಕರಿತೀವಿ. ಯಾಕಂದರೆ ಬ್ಲಡ್ ವೆಸಲ್ಸ್ ಕಂಪ್ಲೀಟ್ ಆಗಿರೋಂಗಿಲ್ಲ. ದ ಬ್ಲಡ್ ಫ್ಲೋಸ್ ಇನ್ ಬಾಡಿ ಕ್ಯಾವಿಟಿ, ದ ಬ್ಲಡ್ ಫ್ಲೋಸ್ ಇನ್ ಬಾಡಿ ಸೈನೆನ್ಸಸ್ ಆ್ಯಂಡ್ ದ ಬಾಡಿ ಸೆಲ್ಸ್ ವಿಲ್ ಕಮ್ ಇನ್ ಡೈರೆಕ್ಟ್ ಕಾಂಟ್ಯಾಕ್ಟ್ ವಿತ್ ದ ಬ್ಲಡ್. ಓಕೆ, ದಿಸ್ ಈಸ್ ರಿಗಾರ್ಡಿಂಗ್ ದ ಸರ್ಕ್ಯುಲೇಟ್ರಿ ಸಿಸ್ಟಮ್. ದೆನ್ ಎಕ್ಸ್ಕ್ರೀಟ್ರಿ ಸಿಸ್ಟಮ್ ಕನ್ಸಿಸ್ಟ್ ಆಫ್ ಮಾಲ್ಫ್ಯೂಜನ್ ಟ್ಯೂಬಲ್ಸ್. ಮಾಲ್ಫ್ಯೂಜನ್ ಟ್ಯೂಬಲ್ಸ್, ದಿಸ್ ಈಸ್ ಮೋಸ್ಟ್ ಇಂಪಾರ್ಟೆಂಟ್. ದಿಸ್ ಈಸ್ ಅಗೇನ್ ಪಿಕ್ಯುಲಾರಿಟಿ. ನೇಮ್ ದ ಎಕ್ಸ್ಕ್ರೀಟ್ರಿ ಆರ್ಗನ್ಸ್ ಇನ್ ದ ಫೈಲಮ್ ಆರ್ಥ್ರೋಪೋಡಾ. ದ ಎಕ್ಸ್ಕ್ರೀಟ್ರಿ ಆರ್ಗನ್ಸ್ ಇನ್ ದ ಫೈಲಮ್ ಆರ್ಥ್ರೋಪೋಡಾ ಆರ್ ಮಾಲ್ಫ್ಯೂಜನ್ ಟ್ಯೂಬಲ್ಸ್. ವಿ ಕಾಲ್ ದಮ್ ಆಸ್ ಅ ಮಾಲ್ಫ್ಯೂಜನ್ ಟ್ಯೂಬಲ್ಸ್ ಬಿಕಾಸ್ ದೇರ್ ಆರ್ ಅರೌಂಡ್ 100 to 150 ಸ್ಮಾಲ್ ಹೇರ್ ಲೈಕ್ ಟ್ಯೂಬಲ್ಸ್, ಸಣ್ಣ ಸಣ್ಣ ಟ್ಯೂಬಲ್ಸ್ ಇರ್ತಾವೆ. ಅದನ್ನು ಫಸ್ಟ್ ಮಾಲ್ಫೀಜಿ ಅನ್ನುವಂಥ ವ್ಯಕ್ತಿ ಡಿಸ್ಕವರ್ ಮಾಡಿದ, ಆ್ಯಂಡ್ ಹೆನ್ಸ್ ವಿ ನೇಮ್ ಇಟ್ ಆಸ್ ಮಾಲ್ಫ್ಯೂಜನ್ ಟ್ಯೂಬಲ್ಸ್. ದೇ ಆರ್ ಎಕ್ಸ್ಕ್ರೇಟ್ರಿ ಇನ್ ಫಂಕ್ಷನ್, ರಿಮೂವಲ್ ಆಫ್ ನೈಟ್ರೋಜನಸ್ ವೇಸ್ಟ್ ಅಂತ ಕರಿತೀವಿ. ದೆನ್ ರಿಗಾರ್ಡಿಂಗ್ ದ ಟೈಪ್ ಆಫ್ ರೀಪ್ರೊಡಕ್ಷನ್, ದೆನ್ ನರ್ವಸ್ ಸಿಸ್ಟಮ್ ಈಸ್ ಅ ವೆಲ್ ಡೆವಲಪ್ಡ್ ವಿತ್ ಬ್ರೇನ್ ಆರ್ ಗ್ಯಾಂಗ್ಲಿಯಾ. ಗ್ರೂಪ್ ಆಫ್ ನರ್ವ್ ಸೆಲ್ಸ್ ಇರ್ತಾವೆ, ಆಮೇಲೆ ಬ್ರೇನೂ ಇರ್ತದೆ ಇದಕ್ಕೆ, ಬಿಕಾಸ್ ಹೆಡ್ ಕನ್ಸಿಸ್ಟ್ ಆಫ್ ಎ ಬ್ರೇನ್ ಲೈಕ್ ಸ್ಟ್ರಕ್ಚರ್ ಇನ್ ದ ಇನ್ಸೆಕ್ಟ್ಸ್. ಓಕೆ, ಸೊ ದಟ್ಸ್ ವೈ ನರ್ವಸ್ ಸಿಸ್ಟಮ್ ಈಸ್ ಅ ವೆಲ್ ಡೆವಲಪ್ಡ್. ನಾವು ಲೆಟ್ಸ್ ಗೋ ಟು ದ ರೀಪ್ರೊಡಕ್ಟಿವ್ ಸಿಸ್ಟಮ್ ಹಿಯರ್ ಇನ್ ದ ಇನ್ಸೆಕ್ಟ್ಸ್. We observe sexual reproduction because male and female sexes are separate. So male and female animals are different here.
So as the sexes are separate, the type of reproduction that we observe is the sexual reproduction. So here we go with the characters. Sexes are separate and a sexual reproduction occurs. So we find the sexual reproduction here. Then how about the fertilization? Fertilization is internal. So fertilization is internal. Look at this. Fertilization is internal atandra female body olagade aagtadu. And mainly they lay the eggs. Eggs lay martava. Egg laying animals, we call them as oviparous, motte iduvanta pranigalu. So these are oviparous. Okay, they release the eggs. Then development is a direct or indirect. So here we observe the two different types of developments. There might be a direct development. Direct development antandra adults hengirtavu adar riti heng once resemble agabodu. This is called as a direct development. Then what is indirect development? Indirect development antandra it is through the larval stages which we know it. Okay, then almost 2/3 of the population is of insects only in the world. And one more character that you can add for this is a phylum Arthropoda is the largest phylum in the world. So let's take this. So phylum Arthropoda is the largest phylum in the world, or we call it as in the animal kingdom. Okay, so this is regarding the examples along with the general characters of the phylum Arthropoda, and the next phylum will continue it in our next session. So have a nice day. Thank you.